ಆತ್ಮೀಯ ಶಿಕ್ಷಕರೇ, ನಿಷ್ಠಾ ತರಬೇತಿ ಇನ್ನೇನು ನವೆಂಬರ್ 3ನೇ ತಾರೀಕಿನಿಂದ ಪ್ರಾರಂಭ ಆಗಲಿದೆ. ಅದಕ್ಕಿಂತ ಮುಂಚೆ ನಮಗೆ ಹಲವಾರು ಸಮಸ್ಯೆಗಳು ಅಥವಾ ಗೊಂದಲಗಳಿದ್ದಾವೆ ಅನ್ನೋದನ್ನು ನಾವು ಮನಗಂಡು ಕೆಲವೊಂದಿಷ್ಟು ವಿಷಯಗಳನ್ನ ತಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ ನಿಷ್ಠಾ ಪೋರ್ಟಲ್ನಲ್ಲಿ ನಾವು ಒಂದು ವಿಷಯವನ್ನು ಓದಿ ಮುಗಿಸಿದ ನಂತರದಲ್ಲಿ ಅದಕ್ಕೆ ಗ್ರೇಡಿಂಗ್ ಕೊಡೋದು ಹೇಗೆ, ಆಮೇಲೆ ಅದನ್ನು ಸಬ್ಮಿಟ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋದ ತುಣುಕನ ಇಲ್ಲಿ ನಾವು ನೋಡ್ಕೊಂಡು ಬರೋಣ. ಸೊ ನಾನು ಲಾಗಿನ್ ಆಗ್ತಾ ಇದ್ದೀನಿ ಇವಾಗ. ಸೊ ಲಾಗಿನ್ ಆದೆ. ಸೊ ಲಾಗಿನ್ ಆಗುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಆಗಲೇ ನಾನು ಸೊ ಈ ಒಂದು ದೀಕ್ಷಾ ಆ್ಯಪ್ನಲ್ಲಿ ಲಾಗಿನ್ ಹಾಕಿ ಓಕೆ. ಸೊ ನಾನು ಲ್ಯಾಂಗ್ವೇಜನ್ನು ಆಯ್ಕೆ ಮಾಡ್ಕೊಳ್ತೀನಿ. ಪ್ರತಿ ಬಾರಿನೂ ಕೂಡ ನಾನು ಇಲ್ಲಿ ಕೋರ್ಸನ್ನ ರೀಡ್ ಮಾಡಬೇಕಾದ್ರೆ ನಾನು schooleducation.com ಮೂಲಕವೇ ಈ ಒಂದು ಕೋರ್ಸ್ನೊಳಗಡೆಗೆ ಪ್ರವೇಶ ಮಾಡಬೇಕಾಗಿರೋದ್ರಿಂದ ಸೊ ಈಗ ಆಲ್ರೆಡಿ ನಾನು ಮೊದಲನೇ ಕೋರ್ಸನ್ನು ಓದ್ತಾ ಇದ್ದೀನಿ. ಹಾಗಾಗಿ ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿಗಳು ಅನ್ನುವಂಥ ಒಂದು ಕೋರ್ಸ್ನಲ್ಲಿ ಈಗಾಗಲೇ ಮಾಡ್ಯೂಲ್ ಅವಲೋಕನದಲ್ಲಿ ನಾನು ಮುಗಿಸಿರೋದ್ರಿಂದ ಈಗ ಪರಿಚಯದ ಬಗ್ಗೆ ನೋಡೋಣ. ಸೊ ಪರಿಚಯದಲ್ಲಿ ನಾನು ಇವತ್ತು ವಿಡಿಯೋವನ್ನು ನೋಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಇರುವಂಥ 5 ದಿನಗಳಲ್ಲಿ ಯಾವಾಗ ನಮಗೆ ಸಮಯ ಸಿಕ್ಕಾಗ ಆ ಒಂದು ಕೋರ್ಸ್ಗಳನ್ನು ಪೂರ್ಣಗೊಳಿಸುವಂತಹ ಜವಾಬ್ದಾರಿಯನ್ನು ಹೊಂದಿರ್ತೀವಿ. ಇಲ್ಲಿ ಈ ಸಿಂಬಾಲ್ ಏನು ಬರುತ್ತೆ, ಈ ಪೆನ್ಸಿಲ್ ಸಿಂಬಾಲ್ ಇದ್ದದ್ದು ಕನ್ನಡದಕ್ಕೆ ಸಂಬಂಧಪಟ್ಟ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಒಂದು ಮಾಡ್ಯೂಲ್ ಆಗಿರುತ್ತೆ ಅನ್ನೋದನ್ನು ತಿಳ್ಕೊಂಡು ಸೊ ಇವಾಗ ಆ ಕೋರ್ಸ್ ಮೇಲೆ ನಾನು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಆ ಕೋರ್ಸ್ ಲೋಡ್ ಆಗ್ತಾ ಇದೆ. ತಾವಿಲ್ಲಿ ಗಮನಿಸ್ಬೋದು ಲೋಡಿಂಗ್ ಯುವರ್ ಕಂಟೆಂಟ್ ಅಂತ ಬರ್ತಾ ಇದೆ. ಸೊ ಕಂಟೆಂಟ್ ಲೋಡಿಂಗ್ ಆದಮೇಲೆ ಈ ಒಂದು ಪ್ರಕ್ರಿಯೆ ಪೂರ್ಣಗೊಳ್ಳುವಲ್ಲಿ ಹಿಂದ್ಗಡೆ ವಿಡಿಯೋ ಪ್ಲೇ ಆಗ್ತಾ ಇದೆ. ಮಗ್ಳು ನಮ್ಮನ್ನ ಕಾಡ್ತಾ ಇರುತ್ತೆ, ನಮ್ಮನ್ನ ಆವರಿಸ್ಕೊಂಡ್ ಬಿಟ್ಟಿರುತ್ತೆ ಒಂಥರ. ಅದು ಯಾವುದು ಅಂತಂದ್ರೆ, ಸೊ ಈ ವಿಡಿಯೋನ ನಾನು ಮೊದ್ಲಿಂದ ಪ್ರಾರಂಭ ಮಾಡ ಸೊ ಈ ರೀತಿಯಾಗಿ ನಾವು ಕೋರ್ಸನ್ನು ಪೂರ್ತಿಯಾಗಿ ಕಂಪ್ಲೀಟಾಗಿ ನೋಡಿದ ನಂತರದಲ್ಲಿ ಈ ಪಠ್ಯಾಂಶ ಖುಷಿ ನೀಡಿದೆ, ಪಠ್ಯಾಂಶವನ್ನು ರೇಟ್ ಮಾಡಲು ನಕ್ಷತ್ರದ ಮೇಲೆ ಟ್ಯಾಪ್ ಮಾಡಿ ಅಂತ ಇದೆ. ಸೊ ನಾನಿಲ್ಲಿ ಟ್ಯಾಪ್ ಮಾಡಿದಾಗ ಈ ರೀತಿಯಾಗಿ ಒಂದು ನನಗೆ ಒಂದು ಕ್ವಶನ್ ಇರೋ ಟೈಪ್ ಬರುತ್ತೆ, ಅದರಲ್ಲಿ ನಾನು ಎಲ್ಲದರ ಮೇಲೆ ಕ್ಲಿಕ್ ಮಾಡ್ತಾ ಹೋಗ್ತೇನೆ. ನೀವೆಲ್ಲನೂ ಕ್ಲಿಕ್ ಮಾಡಬೇಕಂತಿಲ್ಲ, ಯಾವುದೇ ನಿಮಗೆ ಅನಿಸಿಲ್ಲ ಅದನ್ನು ಬಿಡ್ಬೋದು. ಇಲ್ಲಿ ಇತರೆ ಅಂತ ಇದೆ, ಇತರೆ ಅಂದರೆ ನೀವೇನಾದ್ರು ಅಲ್ಲಿ ಹೇಳಬೇಕಿದ್ರೆ ಅಲ್ಲಿ ನೀವು ಟೈಪ್ ಮಾಡಿ ಹೇಳ್ಬೋದು. ಇತರೆ ಅಂತ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಒಂದು ಬಾಕ್ಸ್ ಓಪನ್ ಆಗುತ್ತೆ, ಅದರಲ್ಲಿ ನೀವು ಏನನ್ನಾದರೂ ಟೈಪ್ ಮಾಡೋದಕ್ಕೆ ಅವಕಾಶ ಇದೆ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸೋದಕ್ಕೆ ಅವಕಾಶ ಇದೆ. ಏನೂ ಇಲ್ಲ ಅಂತಂದರೆ ಇತರೆ ಇರೋದನ್ನು ತೆಗೀರಿ, ಹಾಗೆ ಬಿಡ್ರಿ, ಬಿಟ್ಟು ಆಮೇಲೆ ಇದನ್ನು ಸಲ್ಲಿಸಿ ಅಂತ ಕೊಡಿ. ಸೊ ಇಲ್ಲಿ ತಾವು ಗಮನಿಸ್ಬೋದು, ಈ ಪಠ್ಯಾಂಶವನ್ನು ರೇಟ್ ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಬರುತ್ತೆ. ಅಲ್ಲಿಗೆ ಈ ಒಂದು ಕಲಿಕಾಂಶದಲ್ಲಿರುವಂತಹ 2 ಅಂಶಗಳಲ್ಲಿ ಒಂದನ್ನು ನಾನು ಪೂರ್ತಿಯಾಗಿ ಓದಿ ಮುಗಿಸಿದ್ದೀನಿ, ಹಾಗಾಗಿ ಅರ್ಧ ತೋರಿಸ್ತಾ ಇದೆ. ಇನ್ನು 2ನೇದನ್ನು ನಾನು ಆಯ್ಕೆ ಮಾಡಿಕೊಂಡು ಓದಿದರೆ ಅಲ್ಲಿ ಇದು ಕಂಪ್ಲೀಟಾಗಿ ಆಗುತ್ತೆ 100%. ಅಲ್ಲಿಗೆ 50% ನಾನು ಈ ಒಂದು ಮಾಡ್ಯೂಲ್ನ ಕಲಿಕಾಂಶದಲ್ಲಿ 2ನೇ ಭಾಗದಲ್ಲಿ ಒಂದು ಭಾಗವನ್ನು ಪೂರ್ಣಗೊಳಿಸಿದ್ದೀನಿ. ತಾವು ನೋಡ್ಬೋದು ಅಲ್ಲಿ 2ನೇ ಒಂದನ್ನು ಪೂರ್ಣಗೊಂಡಿತ್ತು ಅಂತ ಇದೆ. ಸೊ ಹೀಗೆ ಇದನ್ನು ಕಲಿಕಾಂಶವನ್ನು ಓದಿ ಆದಮೇಲೆ ಕೇಳಿ ಆದಮೇಲೆ ನಾನು ಅದನ್ನು ಪೂರ್ತಿಯಾಗಿ ಕೇಳಿಸ್ಕೋಬೇಕು. ಯಾವುದೇ ಅಂಶವನ್ನು ಕೂಡ ಸ್ಕಿಪ್ ಮಾಡುವಂಗಿಲ್ಲ, ವಿಡಿಯೋವನ್ನು ಮುಂದಕ್ಕೆ ಓಡಿಸುವಂಗಿಲ್ಲ. ಒಂದು ವೇಳೆ ಆ ರೀತಿ ವಿಡಿಯೋವನ್ನು ಮುಂದಕ್ಕೆ ಓಡಿಸಿದರೆ ಅದು ಕಂಪ್ಲೀಟ್ ಅಂತೇಳಿ ತೋರಿಸೋದಿಲ್ಲ. ಹಾಗಾಗಿ ಈ ಒಂದು ಕಾರ್ಯ ಪೂರ್ಣ ಪ್ರಮಾಣದಲ್ಲಿ ಆದ ಮೇಲೆ ನಾನು ರೇಟಿಂಗ್ ಮಾಡಿದ ಮೇಲೆ ಆಮೇಲೆ ಅಲ್ಲಿರುವಂಥ ಕೆಲವೊಂದಿಷ್ಟು ಅಂಶಗಳನ್ನು ನಾನು ಕ್ಲಿಕ್ ಮಾಡಿ ಸಲ್ಲಿಸಿದ ನಂತರದಲ್ಲಿ ಮಾತ್ರ
ನನಗೆ ಈ ಮಾಡ್ಯೂಲ್ ಅನ್ನು ಓದುವುದಕ್ಕೆ ಪೂರ್ತಿಯಾಗಿ ಸಾಧ್ಯ ಆಯಿತು ಅನ್ನೋದನ್ನು ತೋರಿಸುತ್ತೆ. ಅದಾದ ನಂತರದಲ್ಲಿ ನಾನು ಹಿಂದಕ್ಕೆ ಹೋಗ್ಬೋದು. ಇಲ್ಲಿ ತಾವು ಗಮನಿಸ್ಬೋದು ಹಿಂದೆ ಅಂತ ಇದೆ, ಹಿಂದಿನ ಮಾಡ್ಯೂಲ್ ಅಂತ ಇದೆ, ಮುಂದಿನ ಮಾಡ್ಯೂಲ್ ಅಂತ ಇದೆ. ಸೊ ಯಾವುದು ನನಗೆ ಅವಶ್ಯಕ ಇದೆಯೋ ಅದರ ಮೇಲೆ ನಾನು ಕ್ಲಿಕ್ ಮಾಡಿಕೊಂಡು ಹಿಂದಕ್ಕಾದರೂ ಹೋಗ್ಬೋದು, ಮುಂದಕ್ಕಾದರೂ ಹೋಗ್ಬೋದು, ಅಥವಾ ನಾನು ಇದರಿಂದ ಹೊರಗಡೆನೂ ಹೋಗೋದಕ್ಕೆ ಅವಕಾಶ ಇದೆ. ಸೊ ಈ ರೀತಿ ನಾನು ಒಂದು ಮಾಡ್ಯೂಲನ್ನು ಆಯ್ಕೆ ಮಾಡಿಕೊಂಡು ಆ ಮಾಡ್ಯೂಲ್ನಲ್ಲಿರುವಂಥ ಕಲಿಕಾಂಶವನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಪೂರ್ತಿಯಾಗಿ ಓದಿ ಅದಾದ ನಂತರದಲ್ಲಿ ಅಲ್ಲಿ ಬರುವಂತಹ ರೇಟಿಂಗನ್ನು ಮಾಡಿದ ನಂತರ ಬರುವ ಕ್ವಶನೇರಗಳನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಸಬ್ಮಿಟ್ ಮಾಡಿದ ನಂತರದಲ್ಲಿ ನಾನು ಈ ಒಂದು ಕಲಿಕಾಂಶವನ್ನು ಪೂರ್ತಿಯಾಗಿ ಓದಿದ ಹಾಗೆ ಆಗುತ್ತೆ. ಆದಮೇಲೆ ವಿಡಿಯೋ ಬಹಳ ದೊಡ್ಡದಾಗೋದ್ರಿಂದ ಪೂರ್ತಿಯಾಗಿ ಇದನ್ನು ಹಾಕ್ತಾ ಇಲ್ಲ. ನಾನು ಮಧ್ಯದಲ್ಲಿ ವಿಡಿಯೋ ನೋಡಿರೋ ಭಾಗವನ್ನು ಇಲ್ಲಿ ಎಡಿಟ್ ಮಾಡಿ ತೆಗಿತಾ ಇದ್ದೀನಿ. ತೆಗೆದು ಕಡಿಮೆ ಅವಧಿಯ ಒಂದು ಸಣ್ಣ ವಿಡಿಯೋವನ್ನು ತಮಗೆ ಹಾಕ್ತಾ ಇದ್ದೀನಿ. ತಾವು ಅಂದ್ಕೋಬೋದು ನಡುವೆ ವಿಡಿಯೋನ ನೋಡಲಿಲ್ಲ ಆದರೂ ಕೂಡ ಬಂತು ಅಂತ, ಹಾಗಿರೋಲ್ಲ. ನಾನು ಕಂಪ್ಲೀಟಾಗಿ ವಿಡಿಯೋನ ನೋಡಿದ್ದೀನಿ. ನೋಡಿ ಆದ ನಂತರದಲ್ಲಿ ನಿಮಗೋಸ್ಕರ ಹೆಚ್ಚಿನ ಅವಧಿ ತೆಗೆದುಕೊಳ್ಳಬಾರದು ಅನ್ನೋ ಕಾರಣಕ್ಕಾಗಿ ಅದನ್ನು ಎಡಿಟ್ ಮಾಡಿ ಎಷ್ಟು ನಿಮಗೆ ಅವಶ್ಯಕ ಇದೆಯೋ ಅಷ್ಟು ವಿಡಿಯೋವನ್ನು ಮಾತ್ರ ನಾನಿಲ್ಲಿ ನಿಮಗಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋಗಳನ್ನು ನೋಡಿ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.